ಹಾಸನದಲ್ಲೊಬ್ಬ ದಿಟ್ಟ ಮಹಿಳೆ ಕಷ್ಟ ಕೋಟೆಲೆಗಳನ್ನು ಮೆಟ್ಟಿ ಬದುಕು ಕಟ್ಟಿಕೊಂಡಿದ್ದಾರೆ. ಬದುಕಿನ ರಥ ಎಳೆಯಲು ಆಟೋ ಏರಿದ್ದಾರೆ. ಈ ಸ್ವಾಭಿಮಾನಿ ಆಟೋ ಚಾಲಕಿಯ ಹೋರಾಟದ ಕತೆ ಇಲ್ಲಿದೆ. ಇವರು ಸಂಶದ ಹಾಸನದ ದೇವೇಗೌಡ ನಗರದಲ್ಲಿ ವಾಸಿಸುತ್ತಿರುವ ಮಹಿಳೆ. ಇವರು ಸ್ವಾಭಿಮಾನದಿಂದ ಕಷ್ಟಪಟ್ಟು ಬದುಕು ಕಟ್ಟಿಕೊಂಡಿದ್ದಾರೆ. ಇವರ ಬದುಕಿಗೆ ಬಂಡಿಯಾಗಿದ್ದು ಆಟೋ. ಆಟೋ ಏರಿದ ಮಹಿಳೆ ಬದುಕ ಬಂಡಿಯ ಎಳೆಯುತ್ತಿದ್ದಾರೆ. ಮದುವೆಯಾಗಿ 2 ವರ್ಷ ತುಂಬುವಷ್ಟರಲ್ಲಿ ಕೈ ಹಿಡಿದಿದ್ದ ಗಂಡ ಕೈ ಬಿಟ್ಟಿದ್ದ. ಆಗ ಹೆಣ್ಣು ಮಗುವೊಂದು ಇವರ ಮಡಿಲಲ್ಲಿತ್ತು. ಬದುಕಿನಲ್ಲಿ ನಿರೀಕ್ಷಿಸಲ ಸಾಧ್ಯವಾದ ಸಂದರ್ಭ ಸಂಶದ ಅವರ ಬಾಳಲ್ಲಿ ಬಂದಿತ್ತು. ಬಿಎ ಬಿಎಡ್ ವ್ಯಾಸಂಗ ಮಾಡಿದ ಇವರು ಮೊದಲಿಗೆ ಖಾಸಗಿ ಶಾಲೆಯಲ್ಲಿ ಶಿಕ್ಷಕಿಯಾದರು. ಆಗ ಅಲ್ಲಿ ಕೊಡುತ್ತಿದ್ದ 300 ರೂಪಾಯಿ ಸಂಬಳ ಅವರ ಬದುಕಿನ ಬಂಡಿ ಎಳೆಯಲು ಸಾಕಾಗಿರಲಿಲ್ಲ. ಆಗ ಆಟೋ ಖರೀದಿಸುವ ಮನಸ್ಸು ಮಾಡಿದ್ರು. ಬ್ಯಾಂಕ್ನಲ್ಲಿ ಸಾಲ ಪಡೆದು ಆಟೋ ಖರೀದಿ ಮಾಡಿ ಆಟೋ ಏರಿದ್ರು ಸಂಶದ. ಕಾಲದಲ್ಲಿ ಮಹಿಳೆಯರು ಹೊರಗಡೆ ಕೆಲಸ ಮಾಡಲು, ಅದರಲ್ಲೂ ಆಟೋ ಓಡಿಸುವಂತಹ ಕೆಲಸಕ್ಕೆ ಕೈ ಹಾಕಲು ಹಿಂದೇಟು ಹಾಕುತ್ತಿದ್ರು. ಏನು, ಮಹಿಳೆ ಆಟೋ ಓಡಿಸ್ತಾಳ ಅಂತ ಕೊಂಕು ಮಾತನಾಡುವ ಜನರಿದ್ರೆ ಹೊರತು ಸ್ವಾಭಿಮಾನದಿಂದ ದುಡಿದು ಬದುಕು ಕಟ್ಟಿಕೊಂಡು ಬಂದಿರುವ ಮಹಿಳೆ ಅಂದುಕೊಳ್ಳುವವರ ಸಂಖ್ಯೆ ಕಡಿಮೆ ಇತ್ತು. ಇಡೀ ಹಾಸನದಲ್ಲಿ ಸಂಶದ ಒಬ್ಬರೇ ಮಹಿಳೆ ಆಟೋ ಚಾಲಕಿಯಾಗಿದ್ರು. ಬೇರೆಯವರ ಮಾತಿಗೆ ಕಿವಿಕೊಡದೆ ಬದುಕಿನ ಬಂಡಿ ಎಳೆಯಲಾರಂಭಿಸಿದ್ರು. ಸಂಶದ ತಮ್ಮ ಆಸೆಯಂತೆ ಕಷ್ಟಪಟ್ಟು ಹಣ ಸಂಪಾದಿಸಿ ಮಗಳನ್ನ ಇಂಜಿನಿಯರಿಂಗ್ ಓದಿಸ್ತಿದ್ದಾರೆ. ಸ್ವಾಭಿಮಾನಿ ನನ್ನಮ್ಮನನ್ನ ಮುಂದೆ ಚೆನ್ನಾಗಿ ನೋಡಿಕೊಳ್ಳುತ್ತೇನೆ. ಆಟೋ ಓಡಿಸಿ ನನಗೆ ಇಂಜಿನಿಯರಿಂಗ್ ಓದಿಸ್ತಿರೋದು ನಿಜಕ್ಕೂ ಹೆಮ್ಮೆಯ ವಿಷಯ ಎನ್ನುತ್ತಾರೆ ಸಂಶದಾಳ ಪುತ್ರಿ ನೇಹಾ. ಹದಿನಾಲ್ಕು ವರ್ಷಗಳಿಂದ ಸ್ವಾಭಿಮಾನದ ಬದುಕು ನಡೆಸುತ್ತಿರುವ ಮಹಿಳಾ ಆಟೋ ಚಾಲಕಿಯನ್ನ ಗುರುತಿಸಿ ಜಿಲ್ಲಾಡಳಿತ ರಾಜ್ಯೋತ್ಸವ ಪ್ರಶಸ್ತಿ ನೀಡಿ ಗೌರವಿಸಿದೆ. ನಗರದಲ್ಲಿ ಪುರುಷರಿಗಿಂತ ನಾನೇನೂ ಕಡಿಮೆ ಇಲ್ಲ ಎನ್ನುವ ರೀತಿ ಆಟೋ ಓಡಿಸಿ ಹಣ ಸಂಪಾದಿಸುತ್ತಿದ್ದಾರೆ. ಇಡೀ ನಗರದಲ್ಲಿ ಮಹಿಳಾ ಆಟೋ ಇರೋದು ಒಂದೇ ಆಗಿರೋದ್ರಿಂದ ಮಹಿಳೆಯರು ಯುವತಿಯರು ಈ ಆಟೋ ಕಂಡಾಕ್ಷಣ ಇದೇ ಆಟೋದ ಬಳಿ ಬಂದು ಪ್ರಯಾಣ ಬೆಳೆಸ್ತಾರೆ. ಸಂಶದ ಅವರನ್ನ ನೀವು ಸುವರ್ಣ ಮಹಿಳೆ ಪ್ರಶಸ್ತಿಗೆ ನಾಮಿನೇಟ್ ಮಾಡುವುದಿದ್ರೆ SJ4 ಎಂದು ಟೈಪ್ ಮಾಡಿ 92410122211ಗೆ SMS ಮಾಡಿ. ಹಾಸನದಿಂದ ಕ್ಯಾಮರಾಮನ್ ಈರಣ್ಣ ಜೊತೆ ಹರೀಶ್, ಸುವರ್ಣ ನ್ಯೂಸ್.